ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ. ಜನ್ನಿ, ಅಮ್ಮಂಗೆ ಈ ವಿಷಯ ಹೇಳದ್ ಬೇಡ ಅನ್ನೋದಕ್ಕೆ ಒಂದ್ ಬಲವಾದ ಕಾರಣ ಇದೆ ಅಮ್ಮ. ಆದ್ರೆ ಆ ವಿಷಯನ ಕೆತ್ಕೋದ್ ಬೇಡ. ಹೇಳೋ ಸಮಯ ಬಂದಾಗ ನಾವೇ ಈ ವಿಷಯನ ಅಮ್ಮಂಗೆ ಹೇಳ್ತೀವಿ. ಅಲ್ಲಿವರೆಗೂ ನೀನಾಗಿ ನೀನೇ ಈ ವಿಷಯನ ಅಮ್ಮಂಗೆ ಹೇಳಲ್ಲ ಅಂತ ಭಾಷೆ ಕೊಡು. ದಯವಿಟ್ಟು ಭಾಷೆ ಕೊಡು ಜನನಿ. ಸರಿ, ಈಗ ಎಲ್ಲರೂ ಹೋಗಿ ಬೇಗ ರೆಡಿ ಆಗ್ಬಿಟ್ಟು ಬನ್ನಿ. ಎಲ್ಲರೂ ಹೋಳಿ ಹಬ್ಬ ಆಚರಿಸೋಣ. ಇವತ್ತು ನಮ್ಮ ಅಕ್ಕ ಭಾವ ಜೊತೆ ಹೋಳಿ ಹಬ್ಬ ಆಚರಿಸೋಣ ಅಂತ ಇದನ್ನೆಲ್ಲ ಮಾಡಿದೀನಿ. ಅವರು ಒಪ್ಕೊಂಡಿದ್ದಾರೆ, ಬಟ್ಟೆ ಬದಲಾಯಿಸ್ಕೊಂಡು ಬರೋದಿಕ್ಕೆ ಹೋಗಿದ್ದಾರೆ. ಓ ಹೌದಾ, ಒಳ್ಳೇದಾಯ್ತು. ಅಲ್ಲಮ್ಮ, ನನಗೂ ಒಂದ್ ಮಾತು ಹೇಳಿದಿದ್ರೆ ನಿನ್ ಜೊತೆ ಬಂದ್ಬಿಡ್ತೀನಲ್ಲ ನಾನು. ಯಾಕಮ್ಮ ಕಣ್ಣೀರು? ಪಾರ್ವತಿ ಅಕ್ಕ ತಾಯಿ ಆಗ್ತಿರೋ ವಿಷಯನ ನನ್ನಿಂದ ಯಾಕೆ ಮುಚ್ಚಿಟ್ರಿ? ನಾನೀಗ ನಿಮ್ಮೆಲ್ಲರ ಹತ್ರ ಗಂಭೀರವಾಗಿ ಮಾತಾಡಬೇಕು. ಎಲ್ಲಿ ಕೈ ಕಟ್ಕೊಂಡು ನಿಂತ್ಕೊಳ್ಳಿ. ನಾನು ತಾಯಿ ಆಗ್ತಾ ಇರೋ ವಿಚಾರ ಅರಸನ್ಕೋಟೆಲ್ ಇದ್ದಾಗಲೇ ನನಗೆ ಗೊತ್ತಾಯ್ತು. ಆದ್ರೆ ನಮ್ಮ ಯಜಮಾನ್ರಿಗೆ ಹೇಳೋಕ್ಕೂ ಮುಂಚೆ ಅಳದು ತೂಗಿ ಯೋಚನೆ ಮಾಡಿ ಹೇಳಿದ್ದೀನಿ. ಏನೋ ಪಾಪ, ಬೆಳಗಾದ್ರೆ ನೀನ್ ನಮ್ ಜೊತೆನೆ ಇರ್ತೀಯ, ನೀನ್ ತಾತ ಆಗ್ತಾರೋ ವಿಚಾರ ನಿನಗೂ ಗೊತ್ತಾದ್ರೆ ಸಂತೋಷ ಪಡ್ತೀಯ ಅಂತ ಹೇಳಿದ್ರೆ ನೀನ್ ಯಾಕೆ ಎಲ್ರಿಗೂ ಹೇಳ್ತಾ ಇದ್ಯಾ? ನೀನ್ ಮಾಡಿದ ತಪ್ಪಲ್ವಾ? ನಿನ್ಗೆ ಯಾರಿಗೂ ಹೇಳ್ಬೇಡ ಅಂತ ಹೇಳಿದ್ವಿ ತಾನೆ. ಆದ್ರೂ ನೀನ್ ಹೋಗಿ ನಿಮ್ಮಪ್ಪ ಅವ್ರ ಹತ್ರ ಹೇಳ್ದೆ. ಯಾಕೆ ಹೇಳ್ದೆ? ಪಾಪ ಅಪ್ಪೋರು ಆಣೆ ಮಾಡ್ತಿದ್ರು, ಹೇಳ್ಬೇಕಾಯ್ತು ಅಂತ ಹೇಳಿದ್ನಲ್ಲ ಅವತ್ತೆ. ಗಂಡ ಹೆಂಡತಿ ಇಬ್ರು ಒಳ್ಳೇದಾಯ್ತು ಅಂತ ಹೊಗಳದ್ರಿ. ಸರಿ ಹೋಗ್ಲಿ ಬಿಡು. ಮಾವ, ಗುಟ್ಟನ್ನ ನಿಮ್ಮ ಹತ್ರನೇ ಇಟ್ಕೋಬೇಕಿತ್ತು ತಾನೆ. ಅದು ಬಿಟ್ಬಿಟ್ಟು ಆ ನರಸಮ್ಮನ ಹತ್ರ ಯಾಕೆ ಹೇಳಿದ್ರಿ? ನೀವು ಅವರು ಮಾತಾಡೋವಾಗ್ಲೆ ಜನನಿಗೆ ಈ ವಿಷಯ ಗೊತ್ತಾಗಿದ್ದು. ಸಾರಿ ಟೀಚರ್, ಗೊತ್ತಾಗ್ಲಿಲ್ಲ. ನೋಡಿ, ನಾನ್ ಹೇಳೋದನ್ನ ನೀವೆಲ್ಲರೂ ಸರಿಯಾಗಿ ಕೇಳಿಸ್ಕೊಳ್ಳಿ. ಇದು ಇಲ್ಲಿಗೆ ಮುಗಿಬೇಕು. ನೋಡು ಜನನಿ, ನನ್ ಮೈದ್ ನಂಗು ಕೂಡ ಈ ವಿಷಯ ಹೋಯ್ತು. ಆಗ್ಲೇನೆ ಫೋನ್ ಮಾಡಿ ನಿನ್ ಚಿಕ್ಕಪ್ಪ ಆಗ್ತಿದ್ಯ ಪ್ರೀತು ಅಂತ ಹೇಳ್ಬಿಟ್ಟೆ. ಸದ್ದು ನೋಡಿ, ಈ ವಿಷಯ ಇಲ್ಲಿಗೆ ಮುಗಿಬೇಕು. ಅತ್ತಮ್ಮನ್ ಕಿವಿಗ್ ಬೀಳ್ಬಾರ್ದು. ಅರ್ಥ ಆಯ್ತಾ? ಸರಿ ಮೇಡಮ್. ಹೋಗ್ಲಿ ಬಿಡಿ, ಈಗ್ಲಾದ್ರೂ ಹೋಳಿ ಆಡೋಣವಾ? ಬನ್ನಿ, ಹೋಳಿನ ಸೆಲೆಬ್ರೇಟ್ ಮಾಡೋಕ್ಕಿಂತ ಮುಂಚೆ ಪಾರು ಮೇಡಮ್ಗೆ ನಾನ್ ಕ್ಲಾಸ್ ತಗೋಬೇಕು. ಪಾರು ಮೇಡಮ್, ಸ್ವಲ್ಪ ಸೈಡಿಗೆ ಬರ್ತೀರಾ? ಹೋದ ವರ್ಷದ ತರ ಈ ವರ್ಷ ಓಡಾಡ್ಕೊಂಡೆಲ್ಲ ಹೋಳಿ ಆಚರಿಸೋ ಹಾಗಿಲ್ಲ. ಯಾಕೆ ಅಂದ್ರೆ ನಮ್ಮ ಹೊಟ್ಟೆಲಿ ನಮ್ಮ ವಂಶದ ಕುಡಿ ಇದೆ, ನೆನಪಿದೆ ತಾನೆ? ಓ ಹೌದಾ, ನನಗೆ ಗೊತ್ತೇ ಇರಲಿಲ್ಲ.
ನಿಮ್ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿದ್ರೆ ಸೆಲೆಬ್ರೇಷನ್ ಶುರು ಮಾಡೋಣವಾ? ಎಸ್ ಡನ್. ನಮ್ಮನ್ನ ಬಿಟ್ಟು ಅದ್ ಯಾವ ಹೋಳಿ ಆಚರಿಸ್ತೀರಾ? ನೀವೆಲ್ರು ಇಲ್ಲಿ? ನಾವೆಲ್ರು ಅಖಿಲ ಅಮ್ಮ ಅವ್ರು ಕೇಳ್ಕೊಂಡೆ ಬಂದಿದ್ದು ಅಂತ ಬಂತು. ಈಗ ಹೋಳಿ ಹಬ್ಬನ ಭರ್ಜರಿ ಆಚರಿಸೋಣ. ಈ ಬಣ್ಣ ಯಾವ್ದು ಗೊತ್ತಾ ಅಕ್ಕ? ಅತ್ತೆ ನಮ್ಮ ಕೈಯಾರೆ ತಾವೇ ತಯಾರು ಮಾಡಿರೋದು. ಅವ್ರ ಆಶೀರ್ವಾದ ನಿಮಗೆ ಸಿಗಲಿ ಅಂತ ಇದನ್ನು ತಂದಿದ್ದೀನಿ. ಪಾರ್ವತಿ, ಹೋದ ವರ್ಷ ನಿನ್ನ ಮನ್ಸಿಗೆ ತುಂಬ ನೋವು ಮಾಡಿಬಿಟ್ಟೆ ಕಡೆ. ನಿನ್ನ ಯಾವತ್ತೂ ನಿನಗೆ ನೋವಾಗೋ ಥರ ನಾನು ನಡ್ಕೊಳ್ಳೋದಿಲ್ಲ. ಇನ್ನು ಮುಂದೆ ನಿನ್ನ ಬದುಕಲ್ಲಿ ಯಾವಾಗಲೂ ರಂಗು ತುಂಬಿರಲಿ. ಎಲ್ರೂ ಯಾವ ಗೋಳಿ ಆಚರಣಮ್ಮ? ಚೆನ್ನಪ್ಪ ಸಾವಧಾನ, ಅರಸನಕೋಟೆ ಸೊಸೆಂದ್ರು ಪ್ರತಿ ವರ್ಷ ತರ ಕುಣಿದಾಡ್ಕೊಂಡು ಹೋಳಿ ಆಚರಿಸಕ್ ಆಗಲ್ಲ. ನೀನು ಎಂಜಾಯ್ ಮಾಡಿ. ಜೀ5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.